ಯಜಮಾನ್ರ ನಿಮ್ಮ ಹೆಸರು? ನಮ್ಮ ಹೆಸರು ರೇಣುಕಾ. ನಿಮ್ದು ಯಾವ ಊರು? ಅಂಜನಾಪುರ. ಯಾವ ಜಿಲ್ಲೆ ಬರುತ್ತೆ? ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆನಾ? ಎಷ್ಟು ಕುರಿ ಇದಾವೆ ನಿಮ್ಮ ಹತ್ರ? ಕುರಿ 35 ಇದಾವೆ. ಹೌದಾ? ಟಗರುಗಳು ಎಷ್ಟಿದಾವೆ? ಟಗರು 2 ಐತೆ. ಹೌದಾ? ಇದು ನೀವು ಟಗರು ಮರಿ ವರ್ಷಕ್ಕೆ ಎಷ್ಟು ಸಿಗುತ್ತೆ ನಿಮಗೆ? ನಾವು ಒಂದು ಬೀಡಿಗೆ ಒಂದು ಬೀಡಿಗೆ 35 ಇದ್ರೆ 35 ಸಿಗುತ್ತೆ. 35 ಸಿಗುತ್ತೆ. ಹೌದಾ? ಎಷ್ಟು ತಿಂಗಳು ಮಾರ್ಬಿಡ್ತೀರಾ ನೀವು? ನಾವು 3 ತಿಂಗಳಿಗೆ 35 ಮರಿನೂ ಬೇಕಾದ ಮರಿ ಮಡಿಕೋತೀವಿ. 1-2 35ರಲ್ಲಿ ಇದ್ದಾವೆಲ್ಲ 5,500 ಎಲ್ಲ 6,000 ಮರಿ ಮಾಡ್ತೀವಿ. ಮರಿ ಮಾರ್ಬಿಡ್ತೀರಾ? ಇದಕ್ಕೆ ನೀವು ಇಟ್ಕೊಂಡ್ರೆ ಟಗರು ಬೆಲೆ ಏನಾಗುತ್ತೆ? ಇದು ಸಹ 18ರಿಂದ 20 ಸಾವಿರ ಆಯ್ತದೆ. ಇದು 18ರಿಂದ 20 ಸಾವಿರ. 20 ಸಾವಿರ. ಇದು ಎಷ್ಟು ವರ್ಷ ಆಗಿದೆ ಇದಕ್ಕೆ? 3 ವರ್ಷ ಆಗದೆ. 3 ವರ್ಷ ಆಗಿದೆ. ಇದು ನೀವು ಬಿತ್ತನೆಗೆ ಇಟ್ಕೊಂಡಿರೋದಾ? ಬಿತ್ತನೆಗೆ ಇಟ್ಕೊಂಡಿರೋದು. ಒಂದೇ ಇದಾವೆ ಟಗರು? ಬಿತ್ತನೆಗೆ ಎಷ್ಟಿದಾವೆ? ಬಿತ್ತನೆಗೆ 2 ಐತೆ. ಅವು ಒಂದು ದೇವ್ರು ಬಿಟ್ಟಿದ್ದೀವಿ. ಇದು ಮಾಮೂಲಿ ಮಡಿಕೊಂಡಿದ್ದೀವಿ. ಇದು ಹೌದಾ? ಇವಾಗ ಈ ಕುರಿ ಟಗರು ಸಾಕೋದ್ರಿಂದ ಹೌದು ಸರ್, ಈ ಲಾಭಗಳೇನ ಇದಾವ ರೈತರಿಗೆ? ನಮ್ಮ ರೈತರು ಲಾಭ ಐತೆ ಸರ್. ಅಂದ್ರೆ ಏನೇನು ಕಾಳಜಿ ವಹಿಸ್ಕೋಬೇಕು? ಇವಾಗ ಯಾರು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಹೌದು ಸರ್, ಅವರು ಏನೇನು ಮಾಹಿತಿ ತಿಳ್ಕೊಂಡಿರ್ಬೇಕು? ಏನು ಅದ್ರ ಬಗ್ಗೆ ಕಾಳಜಿ ವಹಿಸ್ಕೋಬೇಕು ಸರ್? ಇವಕ್ಕೆ ಹುಳ್ಳಿಕಾಳು ಕೊಡಬೇಕು. ಎಷ್ಟು ತಿಂಗಳು ಸ್ಟಾರ್ಟ್ ಮಾಡಬೇಕು ಹುಳ್ಳಿಕಾಳು? ಹುಳ್ಳಿಕಾಳಿಗೆ ನಾವು 15ರಿಂದ ಒಂದು 20 ದಿನದಿಂದ ಆಚೆಗಿಂದ ಸ್ಟಾರ್ಟ್ ಮಾಡ್ತಾ ಇರ್ತೀವಿ. ಹುಳ್ಳಿಕಾಳು 25 ದಿನ ಆದ್ರೂ 3 ತಿಂಗಳ ಗಂಟ ಫೀಡ್ಸ್ ಕೊಡ್ತೀವಿ. ಫೀಡು ಕ್ಯಾಟಲ್ ಫೀಡ್ ಬರುತ್ತೆ. ಹಿಂಡಿ ಕೊಡ್ತೀವಿ. ಎಷ್ಟು ಪ್ರಮಾಣ ಕೊಡ್ತೀರಾ ಅವಕ್ಕೆ? 30 ಮರಿಯಿಂದ 3 kg 4 kg ಇದ್ದಂಗೆ ತಿನ್ನಕ್ ಕೊಡ್ತೀವಿ ಸರ್. ತಿನ್ನಂಗೆ ಕೊಡ್ತೀವಿ. ಹೌದು. ವರ್ಷಕ್ಕೆ ನಿಮ್ಗೆ ಎಷ್ಟು ಮರಿಗಳು ಸಿಗುತ್ತೆ ಸರ್? ನಾವು ಮಡಿಕೊಂಡಂಗಲ್ಲ ಸರ್, 35 ಮರಿ ಆಗ್ತದೆ. 35 ಮರಿ ಆಗುತ್ತೆ ವರ್ಷಕ್ಕೆ 3 ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಸರ್. ಒಂದು 35 ಅಂದ್ರೆ ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ. ಎಷ್ಟು? 70 ವರ್ಷಕ್ಕೆ 70. ನಮ್ಮ 3 ವರ್ಷಕ್ಕೆ 3 ಸೂಲು ಐತದೆ. 3 ಸೂಲು ಇದೆ ಐತದೆ. ಮೇಯಿಸ್ತಂಗಲ್ಲ ಸರ್, ಮೇಯಿಸ್ತಂಗಲ್ಲ. ಹೆಂಗ್ ಫುಡ್ ಕೊಡ್ತೀವಿ ಹಂಗೆಲ್ಲ ಮೇಯಿಸ್ತಂಗಲ್ಲ. ವರ್ಷಕ್ಕೆ 3 ಮರಿ ಆಗ್ತದೆ ನಮ್ದು. 3 ಮರಿ ಆಗ್ತದೆ. ವರ್ಷಕ್ಕೆ 3 ಮರಿ ಆಗ್ತದೆ. ಅಂದ್ರೆ 35ರಿಂದ ಸೇರಿ ಒಂದು 70ರಿಂದ 80 ಆಗುತ್ತೆ. 80 ಆಗುತ್ತೆ ಸರ್. 70ರಿಂದ 80 ಆಗುತ್ತೆ. ಅದ್ರಲ್ಲಿ ಎಲ್ಲಾ ಮರಿನೂ ಉಳಿಸ್ಕೊಂತೀರಾ? ಎಲ್ಲಾ ಮರಿ ಉಳಿಸ್ಕೊಂಡು ನಾವು ಬೇಕಾದ 1-2 ಉಳಿಸ್ಕೋತೀವಿ. ಅಲ್ಲ ಯಾವ್ದು ಸಾಯೋದಿಲ್ವಾ? ಯಾವ ಏನಿಲ್ಲ. ಅವಕ್ಕೆ ಮೆಡಿಸನ್ ಸಾರಾಬೆ ಬರ್ತದೆ, ಔಷಧಿ, ಕೆಮ್ಮು ನೆಗಡಿದು ಎಲ್ಲ ಬರ್ತದೆ. ಟೈಮ್ ನಾವೇ ಹಾಕ್ತಿವಿ. ನಮ್ಗೆ ಆಗ್ಲಿಲ್ಲ ಅಂದ್ರೆ ಡಾಕ್ಟರ್ ಕರ್ಸ್ತೀವಿ. ಅವಕ್ಕೆ ಹುಳ್ಳಿಕಾಳು, ಹಿಂಡಿ, ಪೀಡ್ಸು, ಇವಕ್ಕೆಲ್ಲ ಚಕ್ಕೆ ಬುಸ, ಮುಸ್ಕುದೊಳ ನುಚ್ಚು ಎಲ್ಲ ಕೊಡ್ತೀವಿ. ಅಲ್ಲ, ನಿಮಗೆ ವರ್ಷಕ್ಕೆ ಎಷ್ಟು ಆದಾಯ ಇದೆ? ಹೌದಾ? ಒಂದು ಬೀಡಿಗೆ 5,000 ಲೆಕ್ಕ ಹಾಕೊಂಡ್ರೆ 5,000 ಹೆಂಗೆ ಲೆಕ್ಕ ಹಾಕೊಂಡು ನಮಗೆ ಇಲ್ಲ ಅಂದ್ರೆ ಒಂದು 3 ಲಕ್ಷ ಖರ್ಚಿಗೆ 2.5-3 ಲಕ್ಷ ಎಷ್ಟು ಬರುತ್ತೆ ನಿಮಗೆ ಖರ್ಚು ಸಹ? ಅದ್ರೊಳಗೆ ಒಂದು 50,000 ವರ್ಷಕ್ಕೆ 50,000-60,000 ಬಂಡವಾಳಕ್ಕೆ. ಅದಕ್ಕೆ ಇವಾಗ ಯಾರನ್ನ ಹೊಸದಾಗಿ ಸ್ಟಾರ್ಟ್ ಮಾಡೋರು ಏನೇನು ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ಕುರಿ ತಗೋಬೇಕು? ಹೌದು ಸರ್. ಹೌದಾ? ಮೇಲು ಕಾಲು ತುಂಡಾಗಿರ್ಬೇಕು, ಅಡ್ಡ ಬರಬೇಕು. 4 ಕಲ್ಲು ಫಸ್ಟ್ ಸ್ಟಾರ್ಟ್ ಮಾಡೋರು 4 ಕಲ್ಲು 6 ಕುರಿ ಹಿಡಿಬೇಕು. ಅವನ್ನ ಹಿಡಿದು ಅವಕ್ಕೆ ನೋಳಂಗೆ ಅವಕ್ಕೆ ತಿಂಡಿ, ಮೇವು ಎಲ್ಲ ಚೆನ್ನಾಗಿ ಮೇಯಿಸಿದ್ರೆ ನಾವು ಒಳ್ಳೆ ಟಗರು ಆಗ್ಬೇಕು. ಟಗರು ಅದಕ್ಕೂ ಸೆಟ್ ಆಗ್ಬೇಕು ಅಂತ ಟಗರು ಮಡಿಕೊಂಡಿರ್ಬೇಕು. ಮಡಿಕೊಂಡ್ರೆ ನಮ್ಗೆ ಒಳ್ಳೆ ಫಾಯ್ದೆ ಇದೆ. ಉತ್ಪಾದನೆ ಚೆನ್ನಾಗೈತೆ. ಚೆನ್ನಾಗಿದೆ. ಇವಾಗ ಒಳ್ಳೆ ಕುರಿ ಸಂತೆಗಳು ಎಲ್ಲೆಲ್ಲಿ ನಡೆಯುತ್ತೆ ನಿಮ್ಮ ಸುತ್ತಮುತ್ತ? ನಮ್ಮ ಸುತ್ತ ಸರ್, ಇಲ್ಲಿ ಮುದ್ವಾಡಿ ಸೋಮವಾರ, ಶುಕ್ರವಾರ ಇಲ್ಲಿ ಮಾಗಡಿ ಸಂತೆ. ಈಗ ಈ ಕಡೆ ಹೋದ್ರೆ ಬೇಗೂರು ಸಂತೆ ಆಯ್ತಾ ಸರ್. ಮಳವಳ್ಳಿ ಸಂತೆ ಐತೆ, ಕಿರ್ಗಾವ್ ಸಂತೆ ಐತೆ, ಇಲ್ಲಿ ಸಿಂಗಾಜಿಪುರ ಸಂತೆ ಐತೆ, ಬನ್ನೂರು ಐತೆ, ಎಲ್ಲ ಐತೆ ಸರ್, ಎಲ್ಲ ಐತೆ. ಮತ್ತೆ ಇದಕ್ಕೆ ಔಷಧಿ ಈಗ ಜಂತುಳದ್ದು ಎಷ್ಟು ತಿಂಗಳಿಗೊಂದ್ಸರಿ ಕೊಡ್ತೀರಾ ನೀವು? ಹೌದು ಸರ್, ನಾವು 3 ತಿಂಗಳಿಗೆ ಮೇವು ಕೊಟ್ಟಂಗೆ ಸರ್. ಅವಕ್ಕೆ ತಿಂಡಿ ಹಾಕ್ಬಿಟ್ಟು ಟಾನಿಕ್ ಹಾಕ್ಬಿಟ್ರೆ ಅದಕ್ಕೆ ತಿಂಡಿ ಹಂಗೆ ಕೊಡ್ಬೇಕು, ಬಲ ಕೊಡ್ಬೇಕು. ಕಾಡಲ್ಲಿ ಮೇವು ಮೇಯಿಸ್ಬೇಕು, ಮನೆಗೆ ಹೋಗಿ ತಿಂಡಿ ಕೊಡ್ಬೇಕು. ಅವೆಲ್ಲ ಕೊಟ್ರೆ ಮರಿ ಕುರಿ ಯಾವ ಕಾರಣಕ್ಕೂ ಕೆಡಲ್ಲ. ಆದ್ರೆ ಅದಕ್ಕೆ ನಮ್ಗೆ ಒಳ್ಳೆ ಫಾಯ್ದೆ ಕೊಡ್ತದೆ. ಇವಾಗ ಚಿಕ್ಕ ಮರಿಗೆ, ಹುಟ್ಟಿದ ಮರಿಗೆ ಎಷ್ಟು ದಿವಸ ಆದ್ಮೇಲೆ ಕೊಡ್ತೀರಾ ನೀವು? ಅವಕ್ಕೆ ಹಾಲು ಕೊಡ್ತಾ ಇರ್ತವೆ. 15 ದಿನದಿಂದ 20 ಗಂಟೆ ಏನು ಮಾತಾಡ್ಸಲ್ಲ. ಈ ಕುರಿ ಕೊಡ್ಬೇಕು. ನಾವು ಕುರಿಗೂ ಇದ್ಮೇಲೆ ಸಹ 1 ತಿಂಗಳು ಕರೆಕ್ಟಾಗಿ ಕೊಡ್ತೀವಿ. ಒಂದು ಕುರಿಗೆ 1 ಪಾವು ಅಚ್ಚರಿಂದ ಹುಳ್ಳಿಕಾಳು ಕೊಡ್ತೀವಿ. ಅವಕ್ಕೆ ಅದರಿಂದ ಮೇಯ್ತಾ ಅದ್ರೊಳಗೆ ಹಾಲು ಕುಡಿತಾ ಅದೇ ಕಲ್ತ್ಕೊಬಿಡ್ತದೆ. ನಾವೇನು ಮಡ್ಕಲ್ಲ. ಅದು ಮಡಗಿದಾಗ ಅವು ಇಂಗ್ಲಿಷ್ದಾಗ ಈಗ ಮನೇಲಿ ಆಲೆ 15-20 ದಿನ 1 ತಿಂಗಳ ಒಳಗಡೆ
ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಜಂತುಳದ್ದು ಮಾತ್ರ ಯಾವಾಗ ಕೊಡ್ತೀರಾ ಮರಿಗೆ? ಹೌದು ಸರ್, ಮರಿಗಳ ಈಗ ಹಾಲ ನಾವು 15ರಿಂದ 20 ಒಳಗಡೆ ಹಾಲೆ ಉಂಟು ಟಾನಿಕ್ ಬರ್ತದೆ, ಟಾನಿಕ್ ಹಾಕ್ಬಿಟ್ಟಿದೀವಿ. ಯಾವ ಟಾನಿಕ್ ಅದು? ಅದು ಆಮೇಲೆ ಇದು ಹೇಳ್ಬೇಕು ಸರ್, ನಮ್ಗೆ ಅದು ಓದಲ್ಲ. ಅದು ಟಾನಿಕ್ ಅಂದ್ರೆ ಬರ್ತದೆ ಕೆಂಪಾಗೆ, ಒಂಥರ ಹಾಲ್ ತರ ಬರ್ತದೆ. ಅದು ಮೆಡಿಕಲ್ ಅಲ್ಲಿ ಅವ್ರು ಕೇಳಿದ್ರೆ ಅವರೇ ಕೊಡ್ತಾರೆ. ಎಷ್ಟು ml ಹಾಕ್ತೀರಾ? ಹೌದಾ, ಅವಕ್ಕೆ ಮರಿಗಳಿಗೆ ಇದ್ದಂಗೆ ಕೆಜಿ ಮೇಲೆ ಅವ್ರು 5 ಮೇಲಿಂದ 10 ಮಿಲಿ ಗಂಟ. ಕೆಜಿಗೆ ಎಷ್ಟು? 5 ಕೆಜಿಗೆ 10 ಮಿಲಿ 10 ml. 10 ಮಿಲಿ ಅದು ತರ ಸಹ 1 ಮಿಲಿ ತವದೆ. ಇದು ಬರ್ತದೆ, ಇದು ಡೆಕ್ರೇಜನ್ ಬರ್ತದೆ, ಅದು 1 ಮಿಲಿ ಹಾಕ್ಬೇಕು ಕುರಿಗೆ. ಕುರಿಗಳಿಗೆ ದಪ್ಪ ಕುರಿಗಳಿಗೆ 3 ಮಿಲಿ ಹಾಕ್ಬೇಕು. ಇನ್ನೊಂದು ಯಾವ್ಯಾವ ಬರ್ತವೆ ಸಹ ಅವೆಲ್ಲ ಹೇಳಕ್ಕಾಗಲ್ಲ, ಅವೆಲ್ಲ ಬರ್ತವೆ. ಅವು ಬಂದ್ರೆ ಚೆನ್ನಾಗಿ ಕೊಟ್ಟು ಅದು ತಕ್ಕನಾಗಿ ಮೇವು ಕೊಡ್ಬೇಕು ಸಹ. ಟಾನಿಕ್ ಕೊಟ್ಟರು ಮೇಯ್ದಾರು ಕುರಿ ಜಳ್ಳಾಗ್ಬಿಡ್ತವೆ. ಅದು ಕೊಟ್ಟ ಫುಡ್ ಕೊಟ್ರೆ ಚೆನ್ನಾಗಿ ಬರ್ತವೆ. ಮರಿನ ಬೇಗ ಮೇವು ಔಷಧಿಗಳು ಚೆನ್ನಾಗಿ ನೋಡ್ಕೊಂಡ್ರೆ ಲಾಭ ಇದೆ. ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಉತ್ಸಾಹಕ್ಕೆ ಯಾರೋ ಒಬ್ರು ಒಂದಷ್ಟು ಕುರಿಗಳನ್ನ ತಗೊಂಡು ನೋಡ್ಕೊಳ್ಳಿ ಅಂದ್ರೆ ಇಲ್ಲ ಸರ್. ಅದ್ರ ಜೊತೆಗೆ ನಾವು ಸ್ವಂತ ನಾವು ಇದ್ರು ಆಳುಗಳು ಬಿಟ್ರು 1 ಟೈಮ್ 2 ಟೈಮ್ ನಾವು ಬಂದು ನೋಡ್ತಾ ಇರ್ಬೇಕವ. ಏನಪ್ಪಾ ಮೇವು ತಿನ್ಸಿದ್ಯಾ, ನೀರು ಕುಡ್ಸಿದ್ಯಾ, ತಿಂಡಿ ಕೊಟ್ಟಿದ್ಯಾ ಅಂತ ನೋಡಿ ನಾವು ಜವಾಬ್ದಾರಿ ನೋಡ್ಬೇಕು. ಇಲ್ಲ ಅವ್ನು ನೋಡಲ್ಲ. ಆಳುಗಳೇನೋ ಊಟ ಮಾಡ್ತಾನೆ, ಮನ್ಗಿರ್ತಾನೆ. ಒಂದು ಊಟ ತಿಂಗಳಾಯ್ತು ಅಂದ್ರೆ ಸಂಬಳ ಕೇಳ್ತಾನೆ. ನಾವು ಅಲ್ಲಿ ಏನಪ್ಪಾ ಈ ಮರಿ ಚೆನ್ನಾಗದ, ಈ ಕುರಿ ಚೆನ್ನಾಗದ ಅಂತೆಲ್ಲ ನಾವು ನಿಜವಾಗಿ ನೋಡಿ 10 ಮೆಡಿಸಿನ್ ಕೊಡೋ, ಇದು ಮೆಡಿಸಿನ್ ಕೊಡೋ, ಇದು ತಿಂಡಿ ಕೊಡೋ ಅಂದ್ರೆ ಎಲ್ಲ ಸಾಮಾನು ಒಂದೇ ಸಾಮಾನು ತರ್ಬೋದು. ಇಲ್ಲ ಒಂದು ಮೇವು ಆತದಲ್ಲಿ ತಿನ್ಬಿಡ್ತದೆ ಬೇಗ, ಅದು ದಪ್ಪ ಆಗೋಯ್ತದೆ. ಇವು ಆತದಲ್ಲಿ ಕಮ್ಮಿ ತಿಂತದೆ, ಸಣ್ಣ ಆಗೋಗ್ತದೆ. ಅವೆಲ್ಲ ನಾವು ಸಣ್ಣ ದಪ್ಪ ನೋಡ್ತಾ ಇದ್ರೆ ಒಂದು ಸಾಮಾನಾಗ ತಂದ್ರೆ ಒಂದು 30 ಮರಿ ಸಾಕಿದ್ರೆ 3 ತಿಂಗಳಕ್ಕೆ 5,000 5,000 ಮರಿ ಮಾಡ್ಬೋದು. ಮತ್ತೆ ಆಳುಗಳ ಮೇಲೆ ಆಳುಗಳು ಬಿಟ್ರೆ ಏನು ನಷ್ಟ ಆಗಿರ್ತದೆ ಸರ್. ನಾವು ಸ್ವಂತ ಏನಾರ ಆಗಲಿ ಕಷ್ಟಪಡ್ತೀವಿ. ಅವಕ್ಕೆ ಅರ್ಧ ಸಿಕ್ಕಿದ್ರು ಕುರಿ ಚೆನ್ನಾಗಿರ್ಬೇಕು. ನಮ್ಗೆ ಮರಿ ಚೆನ್ನಾಗಿರ್ಬೇಕು, ಕುರಿ ಚೆನ್ನಾಗಿರ್ಬೇಕು. ಮತ್ತೆ ಹಿಂಗೆ ಜೋಡಿಸಿದ್ರಲ್ವಾ, ಎಷ್ಟು ದಿವಸಕ್ಕೊಂದ್ಸರಿ ಓಡಿಸ್ತೀರಾ ಹಿಂಗೆ? ಹೌದು ಸರ್, ನಾವು ಬೇಸಿಗೆಯಲ್ಲಿ ಬಂದಾಗ ಕಮ್ಮಿ ಮಾಡ್ತೀವಿ. ಮಳೆಗಾಲದಲ್ಲಿ ಒಂದು 3 ತಿಂಗಳಿಗೆ 3 ತಿಂಗಳು ಕೆಡ್ತೀವಿ ಮಳೆಗಾಲದಲ್ಲಿ. ಈ ಬೇಸಿಗೆಯಲ್ಲಿ ಬಿಸಿಲಿಗೆ ಇದ್ದಷ್ಟು ಕುರಿ, ಕೊಳೆ ಇದ್ದಷ್ಟು ಕುರಿ ಚೆನ್ನಾಗಿರ್ತವೆ. ಕೊಳೆ ಇದ್ದಷ್ಟು ಕುರಿ ಚೆನ್ನಾಗಿ ಬಿಸಿಲು ತಡ್ಕೋತದೆ. ಕೊಳೆ ಮಳೆ ಮೇಯ್ತಾ ಮೈ ಕಟ್ತವೆ. ತೊಳೆದ್ಬಿಟ್ಟು ಕೊಳೆ ಹೊಂಟವ್ರೆ ಕುರಿ ಬಿಸಿಲಿಗೆ ಜಳ್ಳಾಗ್ತವೆ. ಅಂದ್ರೆ ನೀವು ಹೋಗಿದ ತಕ್ಷಣ ನಿಮ್ಮ ಹಿಂದೆ ಅವು ಬೀಳ್ತಾ ಇರ್ತವೆ. ಸರಿ, ನಿಮ್ಮ ಮಾಹಿತಿಗೆ ಧನ್ಯವಾದಗಳು. ಒಳ್ಳೆಯದು.